ಪ್ರಾಣೇಶ್ವರ ನಮಸ್ಕರಿಸುವೆನು. ಪುಷ್ಪಮಾಲಿನಿ, ನಿನಗೆ ಮಂಗಳವಾಗಲಿ. ಮೇಲೇರು. ಪ್ರಾಣೇಶ್ವರ, ಇದೇನು ಯುದ್ಧವನ್ನ ಬೇಡವೇನು ಸ್ವಾಮಿ? ದಯಮಾಡಿ ಯುದ್ಧವನ್ನು ನಿಲ್ಲಿಸಿ. ಪುಷ್ಪಮಾಲಿನಿ, ಪ್ರಾಣೇಶ್ವರ ದೇವಿ, ನೀವು ತಿಳಿದುಕೊಂಡ ಹಾಗೆ ಆ ಅಂಬಿಕೆಯು ನರಮಾನವಳಲ್ಲ, ಅವಳು ಮಾನವ ಸ್ತ್ರೀಯೂ ಅಲ್ಲ. ನೀವು ಎಷ್ಟು ಬಾರಿ ಪ್ರಯತ್ನ ಮಾಡಿದರೂ ಆಕೆಯು ನಿಮ್ಮ ಕೈವಶವಾಗುವುದಿಲ್ಲ. ಆದ್ದರಿಂದ ದಯಮಾಡಿ ಈ ಯುದ್ಧವನ್ನು ನಿಲ್ಲಿಸಿ. ವೈಶ್ವಮಾಲಿನಿ, ಆ ಕಮಲಾಮುಖಿಯಾದ ಅಂಬಿಕೆಯನ್ನು ಕಾಮ, ಕ್ರೋಧ, ಮೋಹ, ಮದ, ಮಾಶ್ಚರ್ಯಗಳೆಂಬ ಹರಿಷಡ್ವರ್ಗಗಳನ್ನು ಮುರಿದು ಕಾಮಿಸಿ ಬಿಡುತ್ತೇನೆ, ಬಿಡುವುದಿಲ್ಲ. ಅಲ್ಲದೆ ಹಾಗೇನು ತಂದು ಈ ನನ್ನ ಅರಮನೆಯಲ್ಲಿ ಪಟ್ಟದ ರಾಣಿಯನ್ನಾಗಿ ನಿನ್ನ ಜೊತೆಗಿಟ್ಟುಕೊಳ್ಳುವನು ನೋಡುವೆಯಾ? ಸ್ವಾಮಿ, ದೇವಿ, ವಸಂತ ಬಯಸುವುದು ವೃಕ್ಷದ ಯೌವನವನ್ನು, ಸ್ತ್ರೀ ಬಯಸುವುದು ಸಂಭೋಗದ ಯೌವನವನ್ನು, ಹಾಗೆಯೇ ಸೌಭಾಗ್ಯ ಬಯಸುವುದು ಧನವನ್ನು. ಅದೇ ರೀತಿ ಕೌಟರನ್ನು ಸಂಹರಿಸಿದ ಶ್ರೀಮನ್ನಾರಾಯಣ ಈ ಭೂಮಂಡಲವನ್ನು ಸೃಷ್ಟಿಸಿಲ್ವೇ? ಅದೇ ರೀತಿ ಸುರರು ಅರನಿಂದ ವರವನ್ನು ಪಡೆದು ಋಷಿಮುನಿಗಳ ತಪಭಂಗವನ್ನು ಮಾಡಿ ಅನಂತರ ಅವರನ್ನು ಸಂಹರಿಸಲು ಪ್ರಯತ್ನ ಪಡಲಿಲ್ಲವೇ? ಆದ್ದರಿಂದ ದಯಮಾಡಿ ಈ ಯುದ್ಧವನ್ನು ನಿಲ್ಲಿಸಿ ಸ್ವಾಮಿ. ದೇವಿ, ನೀನು ಎಷ್ಟು ಹೇಳಿದರೂ ನಾನು ಕೇಳುವುದಿಲ್ಲ. ನನ್ನ ಮನಸ್ಸಲ್ಲ ಆಕೆಯ ಮೇಲೆ ಸಂಪೂರ್ಣವಾಗಿ ಬಿದ್ದಿರುವುದು. ಆಕೆ ರೂಪು ಲಾವಣ್ಯವು ನಡುವು ಸಿಂಹದ ನಡುವಿನೋಪಾದಿಯಲ್ಲಿರುವುದು. ಜಡೆಯು ಭುಜಂಗದ ಎಡೆಯಂತಿರುವ ಆ ಸಮಸ್ತ ಗುಣಗಳ ಸುಂದರಾಂಗಿಯನ್ನು ನಾನು ಎಂದಿಗೂ ಬಿಡುವುದಿಲ್ಲ. ದೇವಿ ಸ್ವಾಮಿ, ದಯಮಾಡಿ ಯುದ್ಧ ಬೇಡ. ಏಕೆಂದರೆ ಆಕೆಯೊಡನೆ ಯುದ್ಧ ಮಾಡಿದ ಶುಂಭ ನಿಶುಂಭರು ಕೂಡ ಪ್ರಾಣದಿಂದಿಲ್ಲ. ಅಷ್ಟೇ ಏಕೆ, ನನ್ನ ತಂದೆ ಮಹಿಷಾಸುರನು ಕೂಡ ಅಂತಕನ ಮನೆಯನ್ನು ಸೇರಿದರು. ಪಿತೃಶೋಕ ಪೀಡಿತಳಾದ ನನಗೆ ನೀವು ಇನ್ನೂ ನೋವನ್ನುಂಟು ಮಾಡಬೇಡಿ ಸ್ವಾಮಿ. ದಯಮಾಡಿ ಈ ಯುದ್ಧವನ್ನು ನಿಲ್ಲಿಸಿ. ದೇವಿ, ನಿನ್ನ ತಂದೆಯನ್ನು ಕೊಂದ ಹಾನಿ ಚಳಬೇಲೆ ನಿನಗೆ ಕನಿಕರವೇ? ಛೇ, ನೀನು ವೀರಾದಿ ವೀರ, ಅಖಿಲ ಲೋಕ ಭಯಂಕರನಾದ ನನಗೆ ಆ ಎಂಗಳಲಿಂದ ಅಪಜಯವೇ? ಛೇ, ನೀನು ವೀರ ಪತ್ನಿಯಾಗಿ ವೀರ ಮಾತೆಯಾಗಿದ್ದರೆ ಈ ಮಾತನ್ನು ನುಡಿಯುತ್ತಿರಲಿಲ್ಲ. ದೇವಿ ಸ್ವಾಮಿ, ಭಸ್ಮಾಸುರನ ಮೋಹಿಯನ್ನು ಅಪೇಕ್ಷಿಸಿ ಅರಣ್ಯಗುಂಡಿಗೆ ಗುರಿಯಾಗಿಲ್ಲವೆ? ಅದೇ ರೀತಿ ಮಾಂಡವಿ ಋಷಿಯು ಛಾಯಾದೇವಿಯನ್ನು ಅಪೇಕ್ಷಿಸಿ ತನ್ನ ಶಿರವನ್ನೇ ಕಳೆದುಕೊಳ್ಳಲಿಲ್ಲವೆ? ದೇವೇಂದ್ರನು ಅಹಲ್ಯಾದೇವಿಯನ್ನು ಅಪೇಕ್ಷಿಸಿ ತನ್ನ ದೇಹವನ್ನೆಲ್ಲ ಯೋನಿಯಾಗಿ ಮಾಡಿಕೊಳ್ಳಲಿಲ್ಲವೆ? ಎಂತಹ ವೀರಾದಿ ವೀರರು ಪರಸ್ತ್ರೀಯರನ್ನು ಅಪೇಕ್ಷಿಸಿ ತಮ್ಮ ಕಷ್ಟಕ್ಕೆ ತಾವೇ ಗುರಿ ಮಾಡಿಕೊಂಡಿರೋರು. ದಯಮಾಡಿ ನೀವು ಆ ತಪ್ಪನ್ನು ಮಾಡಬೇಡಿ. ಜಲವೋ ಮೂರ್ಖಳೆ, ಈ ನನ್ನ ತೇಜೋವತಿ ನಗರವು ಆಡಾದರೂ ಸರಿ, ಆ ರಾಜೀಮುಗದ ಅಂಬಿಗೆನು ತರದ ಬಿಡಲಾರೆನು. ಸುಮ್ಮನೆ ಅರಮನೆಗೆ ತೆರಳು. ಎಷ್ಟು ವಿಧವಾಗಿ ಹೇಳಿದರೂ ನೀವು ನನ್ನ ಮಾತನ್ನೇ ಕೇಳುತ್ತಿಲ್ಲವಲ್ಲ? ಹಾಗಲಿ, ನಿಮ್ಮಿಷ್ಟ ಬಂದಂತೆಯೇ ಮಾಡಿ. ದೇವಿ, ನನ್ನನ್ನು ಕೆರಳಿಸಬೇಡ. ಇನ್ನು ಹಂತಪುರಕ್ಕೆ ತೆರಳು.
ಬರುವೆನು. ದೇವಿ ನಿನಗೆ ಮಂಗಳವಾಗಲಿ. ಸಿಂಧೂರ ರಾಣಿ ಸ್ವರ ಸಂಗೀತದ ಲೋಕ ಕಂದ ಪರಿಮಳ ಚೆಲ್ಲುವ ಮನಕಾನಂದ ನೀಡುವ ಮನಕಾನಂದ ನೀ ನೀಡುವ ಮಂದಾರ ಓವೆ ಬಾ ಸಿಂಧೂರ ರಾಣಿ ಬಾ ನೀ ನನ್ನ ಪ್ರೇಮದ ಸುಮರಾಜಿ ನನ್ನೊಲವೇ ಓಡಿ ಬಾ ನನ್ನೊಲವೇ ಓಡಿ ಬಾ ಕಣ್ಣೆರಡು ಕಮಲಗಳು ಕಣ್ಣೆರಡು ಕಮಲಗಳು ಮುಂಗುರುಳು ದುಂಬಿಗವೋ ನಾಸಿಕವೋ ಸಂಪಿಗೆಯೋ ನೀ ನಗಲು ಬನವೋ ಕಣ್ಣೆರಡು ಕಮಲಗಳು ಮುಂಗುರುಳು ದುಂಬಿಗವೋ ನಾಸಿಕವು ಸಂಪಿಗೆಯೋ ನೀ ನಗಲು ಬನವೋ ಬಾ ನನ್ನ ಪ್ರೇಮದ ರತಿ ತೋಳಿಂದ ನನ್ನ ಬಳಸಿ ಬಾ ನನ್ನ ಪ್ರೇಮದ ರತಿ ತೋಳಿಂದ ನನ್ನ ಬಳಸಿ ಬಾ ಪ್ರೀತಿಸು ಆನಂದಿಸು ಹೃದಯ ರಾಣಿ ಬಾ ಪ್ರೀತಿಸು ಆನಂದಿಸು ಹೃದಯ ರಾಣಿ ಮಂದಾರ ಓವೆ ಬಾ ಸಿಂಧೂರ ರಾಣಿ ಬಾ ನೀ ನನ್ನ ಪ್ರೇಮದ ಸುಮರಾಜಿ ನನ್ನೊಲವೇ ಓಡಿ ಬಾ ನನ್ನೊಲವೇ ಓಡಿ ಬಾ
ಪ್ರಾಣೇಶ್ವರ ದೇವಿ ನಮಸ್ಕರಿಸುವೆನು ಪ್ರಾಣೇಶ್ವರ. ದೇವಿ ನಿನಗೆ ಮಂಗಳವಾಗಲಿ ಮೇಲೇಳು. ನಾನು ಈ ಪುಷ್ಪ ಮಾಲಿಕೆಯನ್ನು ನಿಮ್ಮ ಕೊರಳಿಗೆ ಹಾಕಿ ನಿಮ್ಮ ಪ್ರೇಮಾರಾಧನೆಯನ್ನು ಆರಾಧಿಸುವೆನು ಸ್ವಾಮಿ. ದೇವಿ ನೀನು ಪುಷ್ಪಮಾಲೆಯಿಂದ ಮಾಡಿದ ಸ್ವಾಗತವನ್ನು ಆಹಾ ಹಿಂದಿನ ಕಾರ್ಯರಂಗದಲ್ಲಿ ಪ್ರಾರಂಭವಾಗುವ ವಿಜಯ ಸೂತಕವೆಂದು ಭಾವಿಸುವೆನು. ಪ್ರಾಣೇಶ್ವರ ಇದೇ ದೇವಿ. ರಣಾವೇಶ. ದೇವಿ ಸಮರವು ಸನ್ನಿಹಿತವಾಗಿರುವುದು. ನೀನೀಗ ಮಂಗಳಕರ ನೋಟದಿಂದ ನನ್ನನ್ನು ಬೀಳ್ಕೊಡುವೆನೆಂದು ನಿಮ್ಮ ಬಳಿಗೆ ಬಂದಿರುವೆನು ದೇವಿ. ಪ್ರಾಣೇಶ್ವರಿ ದೇವಿ ಇದೇನು ರಣರಂಗವೇ? ಪ್ರಾಣೇಶ್ವರ ಇದೇನು ರಣರಂಗವೇ? ಹೌದು ದೇವಿ. ಅದನ್ನ ಮನೋಹರಿ ಆಹಾ. ಮಧುರಾಜಿತ ನಯನ ಚಕೋರಿ ಮಂದಗಾಮಿನಿ ಹೃದಯ ವಿಹಾರಿ ನಾಟ್ಯಮಯೋ ಮನ ಗೆಲಿದ ಪ್ರಿಯತರ ಶಿವೋ ಮನ ಗೆಲಿದ ಪ್ರಿಯತರ ಮನ ಗೆಲಿದ ಪ್ರಿಯತರ ಶಿವೋ ಬಾನಲ್ಲಿ ಮೂಡಿದ ವಸಂತ ಪ್ರಾಣೇಶ್ವರ ಏಕೆ ಕೋಪವೇ? ಇಲ್ಲ ಪ್ರಿಯಾ, ನನ್ನಲ್ಲಿ ಮಾತನಾಡವಿಲ್ಲವೇ? ಮಾತನಾಡುತ್ತೇನೆ. ಮನ ಗೆಲಿದ ಪ್ರಿಯತರ ಶಿವೋ ರಾಣಿ ಮನ ಗೆಲಿದ ಪ್ರಿಯತರ ಶಿವೋ ರಾಣಿ ಕೊಡಿ ನೋಟ ಬೀಳುವ ನನ್ನ ರಾಣಿ ಮನ ಗೆಲಿದ ಪ್ರಿಯತರ ಶಿವೋ ರಾಣಿ ಓ ಓ ರಾಣಿ ಓ ರಾಣಿ ಪ್ರಿಯಾ, ದೇವಿ ನೀಲಿ ಬಾನಿನ ಚಂದಿರ ಧರೆಗೆ ಇಳಿದು ನಾಟ್ಯ ಮಯೂರಿ ಸ್ವರ್ಗದ ಸರೆ ನೀಡು ಲಿಂಗನ ಗಣೇಶ್ವರ ದೇವಿ ನಗಬಾರದೆ. ನೀಲಿ ಬಾನಿನ ಚಂದಿರ ಧರೆಗೆ ಇಳಿದು ಬಾರ. ನೀಲಿ ಬಾನಿನ ಚಂದಿರ ಧರೆಗೆ ಇಳಿದು ಬಾರ.
ಮನೋಹರೇ, ತಡವೇಕೆ ನನ್ನಿನಿಯ ನನಸೆ ಪ್ರಾಣೇಶ್ವರ ಮನೋಹರೇ, ತಡವೇಕೆ ನನ್ನಿನಿಯ ನನಸೆ ಪ್ರಿಯಾ ನೀಲಿ ಬಾನಿನ ಚಂದಿರ ಕರೆಗೆ ಇಳಿದು ಬಾ. ನೀಲಿ ಬಾನಿನ ಚಂದಿರ ಕರೆಗೆ ಇಳಿದು ಬಾ. ಸ್ವರ್ಗದ ಸ್ವರ್ಗದ ಇರುವ ಲಿಂಗನ. ಹೌದು ಪ್ರಿಯೆ, ಪ್ರಾಣೇಶ್ವರ ನಮ್ಮ ರಾಕ್ಷಸ ವೀರರೆಲ್ಲರೂ ಆ ಅಂಬಿಕೆಯಿಂದ ಮೃತರಾದರು. ಆಹಾ. ಈ ದಿವಸ ಆ ಅಂಬಿಕೆಯನ್ನು ಸಂಹರಿಸಲು ನಮ್ಮ ತಂದೆಯಿಂದ ಅಪ್ಪಣೆಯನ್ನು ಪಡೆದು ಬಂದಿರುವೆನು. ಪ್ರಾಣೇಶ್ವರ ಅನುಮೋದಿಸುವ ವೀರ, ಆದರೆ ಈ ನಿಮ್ಮ ಪರಾಕ್ರಮವು ಇಡೀ ಜಗತ್ತಿಗೆಲ್ಲ ಪ್ರಸಾರವಾಗಲೆಂದು ನಾನು ಆಶಿಸುತ್ತೇನೆ. ಆದ್ದರಿಂದ ಶಾಂತ ಮನಸ್ಸಿನಿಂದ ನಿಮ್ಮನ್ನು ಕಳುಹಿಸಿಕೊಡುವೆನು. ಆದರೆ ನನ್ನದೊಂದು ಪ್ರಾರ್ಥನೆ ಇರುವುದು ಸ್ವಾಮಿ. ಪ್ರಿಯ ಸತಿ, ವಿಳಂಬವಿಲ್ಲದ ವೇಳೆ ಆದರೆ ನಾನು ಅದನ್ನು ಪೂರ್ಣಗೊಳಿಸಿ ಹೋಗುವೆನು. ಸಮರಕ್ಕಾಗಿ ರಣೋದ್ಧಾರದಿಂದ ಬಂದಿರುವ ನನಗೆ ಸ್ವಾಮಿ, ಇಂದೇಕೋ ನನ್ನ ಮನಸ್ಸಿಗೆ ಅಮಂಗಲಕರದ ಸೂಚನೆಯು ಕಾಡುತ್ತಿರುವುದು. ಆದ್ದರಿಂದ ತಾವು ಯುದ್ಧಕ್ಕೆ ಹೋಗಬಾರದೆಂದು ಇಂದು ನಾನು ನಿಮ್ಮನ್ನು ತಡೆಯುತ್ತಿರುವೆನು. ಪ್ರಿಯೆ, ಪ್ರಿಯಾ, ಇದು ಅವಸರವಿಲ್ಲದ ವಾಸರವಾಗಿದೆ. ರಣೋದ್ಧಾರದಿಂದ ಬಂದಿರುವ ನನಗೆ ಅಪಶಕುನದ ಭಯವಿಲ್ಲ. ಈ ಕ್ಷಣದಲ್ಲಿ ನಾನು ಹೋಗದಿದ್ದರೆ ರಾಜಶಾಸನ ಭಂಗವಾಗುವುದು. ಕರ್ತವ್ಯ ಪಾಲನೆಗಾಗಿ ರಣೋದ್ಧಾರದಿಂದ ಬಂದಿರುವ ನನಗೆ ಅಪಶಕುನದ ಭಯವಿಲ್ಲ. ನೀನು ಪ್ರೇಮ ಪಾಶದಿಂದ ಬಿಟ್ಟು ಬಿಡು, ಶಾಂತ ಮನಸ್ಸಿನಿಂದ ಬೀಳ್ಕೊಡು. ಪ್ರಿಯೆ, ಅತಿಕ್ರಮಿಸಲಾಗದ ಧರ್ಮ ಕರ್ಮಶೂಲದಂತೆ ರಾಜಾಜ್ಞೆ.
ಅದೇನೇ ಇರಲಿ ಪ್ರಿಯೆ, ನೀನ್ ಈ ಸಮಯದಲ್ಲಿ ನನ್ನನ್ನು ತಡೆಯಬೇಡ ದೇವಿ. ಸ್ವಾಮಿ, ನಿಮಗೆ ರಾಜಾಜ್ಞೆಯ ಭಯವಿರುವುದು, ನನಗೆ ನನ್ನ ಮಾಂಗಲ್ಯ ಉಳಿಸಿಕೊಳ್ಳುವ ಭಯವಿರುವುದು. ಆದ್ದರಿಂದ ನಾನು ನಿಮ್ಮನ್ನು ತಡೆಯುತ್ತಿಲ್ಲ ಸ್ವಾಮಿ. ಆದರೆ ಇಂದು ದಿನ ನೀವು ಯುದ್ಧಕ್ಕೆ ಹೋಗಬಾರದೆಂದು ಹೇಳುತ್ತಿರುವೆನು. ನೀವು ನಾಳೆ ಯುದ್ಧಕ್ಕೆ ಹೋಗಿ ಸ್ವಾಮಿ. ಕುಂಕುಮ ಶೋಭಿತೆ, ರಣೋದ್ಧಾದಿಂದ ಬಂದಿರುವ ನನಗೆ ಅಪಶಕುನದ ಭಯವಿಲ್ಲ. ಜೀವನವನ್ನು ಸುತ್ತುತ್ತಿರುವ ಕರ್ಮ ಧರ್ಮದ ಗಹನವನ್ನು ಭವಿಷ್ಯ ಗರ್ಭದಲ್ಲಿ ಅಡಗಿ ಅದ್ಯಾವ ಭವಣೆಯಲ್ಲಿಡುವುದೋ ಇಡಲಿ, ವಿಧಿ ನಿಯಮವೇ ವಿಶ್ವ ನಿಯಂತ್ರಣವಾಗಿರುವುದು. ನನ್ನನ್ನು ತಡೆಯಬೇಡ ದೇವಿ. ವಸಂತ ಸೇನಾ, ಜನ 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 ನಾದೋ ತಕ್ಕ ಜನ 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 ನಾದೋ ಗಾನ ಸುಗಣೆ ಗಿರ್ವಾಣೆ ಬಾರಮಣೆ ಕೋಮಲ ಚಂಚಲೆ ಚಂದ್ರ ಗೋರೆ ಬಾರಮಣೆ ಕೋಮಲ ಚಂಚಲೆ ಚಂದ್ರದ ಗೋರೆ ಈ ಹಂತಕ್ಕೆ ಸೋತೆ ನಾಟ ಸರಸ್ವತಿಯಂತೆ
ಆಗಲಿ ನಡೆ ಪ್ರಿಯೆ. ಈಗ ನನಗೆ ಅತ್ಯಾನಂದವಾಯಿತು. ನಿಮಗೆ ಮಣಿಮಂಚದ ಮೇಲೆ ಕೂರಿಸಿ ಆರತಿಯನ್ನು ಬೆಳಗಿ ಯುದ್ಧಕ್ಕೆ ಕಳುಹಿಸುವ ನಡೆಯುವ ಆಗಬಹುದು ದೇವಿ. ಬಲ್ಲವನಂಗಳನಾರ್ಯ ಸಲ್ಲೊನ್ನಡಗಿಸ ಮಾರ್ಯ ಬಲ್ಲವನಂಗಳನಾರ್ಯ ಸುರಾಸುರ ಸಿರಗಳ ಬರದಳು ಕಡೆಯುವೆ ಸುರಾಸುರ ಸಿರಗಳ ಬರದಳು ಕಡೆಯುವೆ ಬಲ್ಲವನಂಗಳನಾರ್ಯ ಸಲ್ಲನ್ನಡಗಿಸ ಮಾರ್ಯ ಬಲ್ಲವನಂಗಳನಾರ್ಯ ಸುರಾಸುರ ಸಿರಗಳ ಬರದಳು ಕಡೆಯುವೆ ದುರುಳ ನಿನ್ನಯ ಮದವನ ಮರಿವೆ ಚಂಡಿ ದುರುಳ ನಿನ್ನಯ ಮದವನ ಮರಿವೆ ಬಲ್ಲವನಂಗಳನಾರ್ಯ ಸಲ್ಲನ್ನಡಗಿಸ ಮಾರ್ಯ ಬಲ್ಲವನಂಗಳನಾರ್ಯ. ಇಲ್ಲವ ಚಂಡಿ ನಿನ್ನ ಅಟ್ಟಾರ್ವಸಗಳನ್ನು ನನ್ನಲ್ಲಿ ತೋರಿಸ ಮೂರ್ಖಳೆ. ಅಖಿಲ ಲೋಕ ಬ್ರಹ್ಮಾಂಡಕ್ಕೆ ಅಧಿಪತಿ ಎನಿಸಿದ ನಮ್ಮ ತಂದೆ ರಕ್ತ ಬೀಜಾಸುರನು ರಾಣಿಯಾಗಿ ವೈಭವ ವೈಕುಂಠದಿಂದ ಆನಂದಿಸೋರನ್ನು ಬಿಟ್ಟು ಅಸಹಾಯ ಸುರರಾದ ನಮ್ಮ ದಾನವೀರನ್ನು ಸಮ್ಮತಿಸಿದ ಏನೇ ಮೂರ್ಖಳೆ. ನಾನು ಯಾರೆಂಬುದನ್ನು ಬಲ್ಲೆ ಏನೇ? ಅಖಿಲ ಲೋಕಕ್ಕೆ ಬ್ರಹ್ಮಾಂಡಕ್ಕೆ ಅಧಿಪತಿ ಎನಿಸಿದ ಈ ಧೀರ ರಕ್ತಾಭಿಸುರನ ಮೇಲೆ ಯುದ್ಧ ಮಾಡಲು ಬಂದಿರುವೇನೆ ಸಿದ್ಧರಾಗ ಮೂರ್ಖಳೆ. ಏ ಮದಾಂಧ, ಇಲ್ಲವಾ ಚಂಡಿ ನಾನಾರು ಬಲ್ಲೆಯ ಏನೋ ಮದಾಂಧ. ಇಲ್ಲವಾ ಚಂಡಿ ನಿನ್ನ ಮುತ್ತಜ್ಜನಾದ ಬ್ರಹ್ಮನ ತಾಯಿ ಎಂಬುದನ್ನು ಮರೆತು ಬಾಯಿಗೆ ಬಂದಂತೆ ಬಗಳುತ್ತಿರುವ ಯಾ ಮೂಢ ಮೂರ್ಖಳೆ. ಇಲ್ಲವಾ ಕುಲ್ಲನಾರಿ ಅಸಹಾಯ ಸೂರರಾದ ಮಧು ಕೈಟವ ಬ್ರಹ್ಮಾಂಡವನ್ನ ತಳ ಕೆಳಗು ಮಾಡಬಲ್ಲ ನಮ್ಮ ತಾತ ಮಹಿಷಾಸುರ ಅಖಂಡ ಪರಾಕ್ರಮಶಾಲಿಯಾದ ಧೂಮ್ರರಾಜನ ಇಂಥವರನ್ನು ಕೇವಲ ಉಸಿರು ಮಾತ್ರದಿಂದಲೇ ಬ್ರಹ್ಮಾಂಡವನ್ನು ಅಲ್ಲಾಡಿಸುತ್ತಿರುವ ಧೂಮ್ರರಾಜನ ಇಂಥವರನ್ನು ಸಂಬರ್ಸಿದ ಅಹಂಕಾರ ನಿಲ್ಲಲಿ ಬೇಡ. ಯುದ್ಧಕ್ಕೆ ಸಿದ್ಧಳಾಗು ಮೂರ್ಖಳೆ. ಇಲವೋ ಮದಾಂಧ, ನಿನ್ನ ಸಂಹಾರವು ನಾರಾಯಣನಿಂದನಾಗಬೇಕೆಂಬುದು ವಿಧಿಲಿಖಿತವಾಗಿರುವುದು. ಆದ್ದರಿಂದ ನಿನ್ನನ್ನು ಬಿಟ್ಟಿದ್ದೇನೆ. ಸಾಕು ದುರುಳೆ ದುರಾಗ್ರದಲ್ಲಿ ಸರಸ ಚಂಡ ಸಾಕು ದುರುಳೆ ದುರಾಗ್ರದಲ್ಲಿ ಸರಸ ಸರಸದ ವಿರಸ ವಯಸ್ಸಾಯ್ದ ಪರಿಯ ಸರಸದ ವಿರಸ ವಯಸ್ಸಾಯ್ದ ಪರಿಯ ಸಾಕು ದುರುಳೆ ದುರಾಗ್ರದಲ್ಲಿ ಸರಸ ಚಂಡ ಬಲ್ಲ ನೀಗಲೇ ನಿನ್ನ ಸಾಕು ನಿಲ್ಲಿಸ ನಿನ್ನ ಬಲ್ಲ ನೀಗಲೇ ನಿನ್ನ ಸಾಕು ನಿಲ್ಲಿಸ ನಿನ್ನ ಹೃದಯ ದುರಳ ನಿನ್ನಯ ಮದವನ ಮರುಗ ದುರಳ ನಿನ್ನಯ ಮದವನ ಸಾಕು ದುರುಳೆ ದುರಾಗ್ರದಲ್ಲಿ ಸರಸ. ಇಲ್ಲವೋ ಕುಲ್ಲನಾರಿ, ಇಲವೋ ಮೂಢ, ನನ್ನ ಪರಾಕ್ರಮಗಳಿಗೆ ಯಾದಾರಿ ಆ ನಾರಾಯಣನು ನನ್ನನ್ನು ಕೊಲ್ಲುವೆನೆಂದು ಹೇಳುವೆಯ? ಅಜನಾಮಿ ತ್ರಿಕಾಳ ಪಶುಪತಿ ಭೀಕರ ವಾಹನನೆಂಬುವ ಮಹಾ ಋಷಿಗಳಿಂದ ವಿದ್ಯೆಯನ್ನು ಕಲಿತು ಗುರು ಶುಕ್ರಾಚಾರ್ಯರಿಂದ ವೇದವನ್ನು ಕಲಿತು ಆ ಶಂಕರನಿಂದ ವರಗಳನ್ನು ಪಡೆದು ಹೌದೇ ಅಟ್ಟಾಸೆಯಿಂದ ಮೆರೆತಿರುವ ಅಲ್ಲವೇ ಈ ಧೀರ ರಕ್ತಾಸುರನ ಮಗನಾದ ಮಾಯಾಯೊಡನೆ ಯುದ್ಧ ಮಾಡಲು ಯಾರು? ಆ ನಾರಾಯಣನು ನನ್ನನ್ನು ಕೊಲ್ಲುವೆನೆಂದು ಹೇಳುವೆಯ? ಹೋಗು ಅವನನ್ನ. ಇಲ್ಲವೋ ಎಮ್ಮಾರಿ, ನನ್ನ ಪರಾಕ್ರಮಗಳಿಗೆ ಹೆದರಿ ಆ ನಾರಾಯಣನು ನನ್ನನ್ನು ಕೊಲ್ಲುವೆನೆಂದು ಹೇಳುವೆಯ? ಅಜನಾಮ್ಯ ತ್ರಿಕಾಳ ಪಶುಪತಿ ಭೀಕರ ವಾಹನನೆಂಬುವ ಋಷಿಗಳಿಂದ ವಿದ್ಯೆಯನ್ನು ಕಲಿತು ಗುರು ಶುಕ್ರಾಚಾರ್ಯರಿಂದ
ವೇದವನ್ನು ಕಲಿತು ಛೇ! ಅಟ್ಟಾಸೆಯಿಂದ ಮೆರೆತಿರುವ ಈ ಧೀರ ರಕ್ತ ಬೀಜಾಸುರನ ಮಾಯಾವಿಯೊಡನೆ ಯುದ್ಧ ಮಾಡಲು ಎದರಿ ಆ ನಾರಾಯಣನು ನನ್ನನ್ನು ಕೊಲ್ಲುವೆನೆಂದು ಹೇಳುವೆಯಾ? ಹೋಗು, ಅವನನ್ನೇ ಕಳಿಸು, ಹೇಗಿರುವನು ನೋಡುವೆನು. ಅಮ್ಮ ನಾರಾಯಣ, ಜಾರತ್ವ ಮಾಡುವ ಸ್ತ್ರೀಯರಿಗೆ ತನ್ನ ಗಂಡನನ್ನು ಕಂಡರೆ ಶತ್ರುವಾಗಿ ಕಾಣುವರು. ಮೂರ್ಖನಾದವನಿಗೆ ಇವನೇ ಶತ್ರುವೆಂದು ಇರುವುದು. ಲಬ್ಧನಾದವನಿಗೆ ದಾನ ಕೇಳಿದರೆ ಇವನೇ ಶತ್ರುವೆಂದು ಇರುವುದು. ಅಮ್ಮ ನಾರಾಯಣ, ಕಳ್ಳನಾದವನಿಗೆ ಚಂದ್ರನೇ ಶತ್ರುವೆಂದು ಇರುವುದು. ಆದ ಕಾರಣ ಆ ಧನುಜರಿಗೆ ಇನ್ನೂ ಅರಿವಿಲ್ಲ ತಾಯಿ. ಇಷ್ಟು ಜನ ಧನುಜರನ್ನು ತಾವು ಕೊಂದಿರಿ. ಈಗ ನನಗೆ ಅನುಮತಿಯನ್ನು ಕೊಡಿ. ನನ್ನ ಕರದಲ್ಲಿರುವ ಚಕ್ರದಿಂದ ಆ ರಕ್ತ ಬೀಜದ ರಕ್ತವನ್ನು ಚೆಲ್ಲಿ ಬರುವನು ತಾಯಿ. ನಾರಾಯಣ ನಾರಾಯಣ ಅಮ್ಮ ಹೇಳುತ್ತೇನೆ. ಬಾಪು ಬಾಪು ಬಲ್ಲೆ ಬಲ್ಲೆನು ನಿನ್ನಯ ಶೌರ್ಯವ ಬಾಪು ಬಾಪು ನಾರಾಯಣ ಹೊಗೆ ಮುಖದಲ್ಲಿ ಜರುದರೆಯೊಳು ಧೀರರು ನಾರಾಯಣ ಹೊಗೆ ಮುಖದಲ್ಲಿ ಜರುದರೆಯೊಳು ಧೀರರು ಅದ ಮರದೈಸುವುದ ಸದಳವೋ ನಾರಾಯಣ ಅದ ಮರದೈಸುವುದ ಸದಳವೋ ಬಾಪು ಬಾಪು ಹರಿಗೆ ಬಲ್ಲೆ ಬಲ್ಲೆನು ನಿನ್ನಯ ಶೌರ್ಯವ ಬಾಪು ಬಾಪು ಹರಿಗೆ ನಾರಾಯಣ. ಆ ಘೋರತರವಾದ ಕುಲಾದಮರನ್ನು ಕೊಲ್ಲುವುದು ನಿನ್ನಿಂದ ಅಸಾಧ್ಯ ನಾರಾಯಣ. ಆ ದೈತ್ಯ ಕುಲಾದಮರು ಬಹುರೋಷ ಮಾನಸರಾಗಿ ಈಶನಿಂದ ವರಗಳನ್ನು ಪಡೆದಿರುವುದಾದ ಕಾರಣ ಆತರನ್ನು ನಿನ್ನಿಂದ ಕೊಲ್ಲುವುದು ಅಸಾಧ್ಯ ನಾರಾಯಣ. ಅಮ್ಮ ನಾರಾಯಣ ಯಾರದೇ ತ್ರಿಕಾಲ ಪಶುಪತಿ ಭೀಕರ ವಾಹನನೆಂಬ ರಕ್ತಬೀಜನ ಮಗನಾದ ಮಾಯಾವಿಯು ತಾಯಿ ಈ ಲೋಕಕ್ಕೆ 6 ಜನ ತಾಯಂದಿರುವರು. ಅವರು ಯಾರೆಂದರೆ ದೊರೆಯ ಹೆಂಡತಿ ಒಬ್ಬಳು, ಗುರುವಿನ ಹೆಂಡತಿ ಒಬ್ಬಳು, ತನ್ನ ಅಣ್ಣನ ಹೆಂಡತಿ ಒಬ್ಬಳು, ತನ್ನ ಸ್ನೇಹಿತನ ಹೆಂಡತಿ ಒಬ್ಬಳು, ನನ್ನ ಎತ್ತ ತಾಯಿ ಒಬ್ಬಳು, ನನ್ನ ಹೆಂಡತಿ ತಾಯಿ ಒಬ್ಬಳು. ಈ 6 ಜನ ತಾಯಂದಿರುವರು. ನನ್ನ ಎತ್ತ ತಾಯಿಯಾದ ನೀನು ಇಂತಹ ಮಾತನಾಡಬೇಡ ತಾಯಿ. ಈಗ ನನಗೆ ಅನುಮತಿಯನ್ನು ದಯಪಾಲಿಸು ತಾಯಿ. ನಾರಾಯಣ ಉಪಕಾರೋಪಿಣಿ ಚನ ನಾರಾಯಣ ಉಪಕಾರೋಪಿಣಿ ಚನ ಅಪಕಾರೋ
ನೀಚ ಪುರುಷರಿಗೆ ಉಪಕಾರ ಮಾಡಿದರೆ ಅದು ಅಪಕಾರವಾಗುವುದು ನಾರಾಯಣ. ಹಾವಿಗೆ ಹಾಲೆರೆದರೆ ಅದರ ವಿಷ ಬಿಡುವುದೇ, ಎಂದಿಗೂ ಬಿಡಲಾರದು ನಾರಾಯಣ. ಇರಲಿ ನಾರಾಯಣ, ಅಮ್ಮ, ನಿನಗೆ ಆಶೀರ್ವದಿಸಿದ್ದೇನೆ. ಜಾಗ್ರತೆಯಾಗಿ ಹೋಗಿ ಆ ರಕ್ಕಸರನ್ನು ಕೊಂದು ಬಾ. ಅಜರಾದಿ ತ್ರಿಕಾಲ ಪಶುಪತಿ ಭೀಕರ ವಾಹನನೆಂಬುವ ಮಹಾಋಷಿಗಳ ಸಮ್ಮುಖದೊಡನೆ ವಿದ್ಯೆಯನ್ನು ಕಲಿತು ಆ ಶುಕ್ಲಾಚಾರ್ಯರಿಂದ ವೇದವನ್ನು ಕಲಿತು ಈಗ ನನ್ನ ಮೇಲೆ ಯುದ್ಧಕ್ಕೆ ಬರುವನು. ಆ ರಕ್ತಬೀಜನ ಮಗನಾದ ಮಾಯಾವಿಯು ಈಗ ನನ್ನ ಮೇಲೆ ಯುದ್ಧಕ್ಕೆ ಬರುವನು. ನನ್ನ ಕರದಲ್ಲಿರುವ ಚಕ್ರದಿಂದ ಆ ತಲೆಯನ್ನು ಕತ್ತರಿಸಿ ಈ ಜಗತ್ತಿಗೆ ತರುವೆನಮ್ಮ. ನಾರಾಯಣ, ಸಿದ್ಧನಾಗು. ನಾನು ನಿನಗೆ ಆಶೀರ್ವಾದ ಮಾಡಿದ್ದೇನೆ. ಸಿದ್ಧನಾಗಿ ಬೇಗ ಹೋಗಿ ಆತನನ್ನು ಕೊಂದು ಬಾ ನಾರಾಯಣ. ಹಾಗೆ ಆಗಲಿ. ಮಾಯಾ ಪ್ರಪಂಚವೇದೋ ಮೋಕ್ಷಧರ್ಮನಿಯ ಮಾಯಾ ಪ್ರಪಂಚವೇದೋ ಮಾಯಾ ಪ್ರಪಂಚಕ್ಕೆ ಮೋಹಿನಿ ಜಗವೆಲ್ಲ ಮಾಯಾ ಪ್ರಪಂಚಕ್ಕೆ ಮೋಹಿನಿ ಜಗವೆಲ್ಲ ಮೋಹಿನಿ ದಿನ ದಿನ ಮಾಯಾ ಜಗವೆಲ್ಲ ಮಾಯಾ ಪ್ರಪಂಚವೇದೋ ಮೋಕ್ಷಧರ್ಮನಿಯ ಮಾಯಾ ಪ್ರಪಂಚವೇದೋ. ಎಲ್ಲವೋ ಮಾಯಾವಿ, ಮಾರಿ ತಿನ್ನಲು ಹೇಳೆಯಲ್ಲಿ ಮಾಧವೇರಿದ ಕೋಣನಂತೆ ಬಂದು ನಿಂತರೆ ನಿನ್ನನ್ನು ಬಿಡುವುದೇ? ಲಕ್ಷ್ಮೀ ವಲ್ಲಭ, ಗರುಡ ವಾಹನ, ಮುರಾಂತಕನೆಂಬ ಬಿರುದನ್ನು ಪಡೆದಿರುವ ನನ್ನೆದುರಿನಲ್ಲಿ ನಿನ್ನ ಆಟವೇನು ನಡೆಯಲಾರದು. ಯುದ್ಧಕ್ಕೆ ಸಿದ್ಧನಾಗು ಮದಾಂಧ. ಇಲ್ಲವೇ ನಾರಾಯಣ, ಕಡಿ ದಾಟುವೆ, ಕಡಿ ದಾಟುವೆ, ಕಡೆ ತನೀಗ, ಕಡೆ ತನೀಗ, ಕಡಿ ದಾಟುವೆ. ಹೆಚ್ಚಿದಾದ ಯೋಧ, ಮೆಟ್ಟಿದಾದ ಮೆರಕೋದ, ಇಲ್ಲವೇ ನಾರಾಯಣ, ಹೆಚ್ಚಿದಾದ ಮೆರಕೋದ, ಮೆಟ್ಟಿದಾದ ಮೆರೆಯೋದ, ಕೊಟ್ಟೆ ಮೆಟ್ಟಿ ಪುಡಿ ಪುಡಿ ಕೊಟ್ಟೆ, ಇಲ್ಲವೇ ನಾರಾಯಣ, ಕೊಟ್ಟೆ ಮೆಟ್ಟಿ ಪುಡಿ ಪುಡಿ ಕೊಟ್ಟೆ, ಕಡಿ ದಾಟುವೆ, ಕಡಿ ದಾಟುವೆ, ಕಡಿ ದಾಟುವೆ. ಇಲ್ಲವೋ ನಾರಾಯಣ, ಇಲ್ಲವೋ ಜಡಮತಿಯಾದ ನಾರಾಯಣ, ನಿನ್ನ ಮಾಯಾ ಜಲವನ್ನು ನಾನು ಬಲ್ಲೆನು. ದೈತ್ಯ ದಾನವರನ್ನು ಬೆರಗು ಮಾಡಲು ಮೋಹಿನಿಯಂತೆ ವೇಷ ಧರಿಸಿದ ಮಂದಪತಿಯ, ಸಾಕು ಬಾಯಿ ಮುಚ್ಚು. ದಾನವರ ಬಾಧೆ ತಾಳಲಾರದೆ ವಾರುಣಿಯ ಮಧ್ಯದಲ್ಲಿ ಪುರವನ್ನು ರಚಿಸಿಕೊಂಡು ವಾಸ ಮಾಡುತ್ತಿರುವ ಕಳ್ಳನೆ ಬಾರ ಇದ್ದಕ್ಕೆ. ಎಲ್ಲವೋ ನೀಚ, ರಕ್ತಮಯದಿಂದೊಪ್ಪುವ ಸಿಂಹಾಸನದ ಮೇಲೆ ಗರುಡನನ್ನು ನೀಚನನ್ನು ಕುಣಿಸಿದರೆ ಬಹುಮಾನ ಪಡೆಯುವುದೇ? ಪಡೆಯಲಾರ. ಈ ಜಗತ್ತಿಗೆ ಆಧಾರವಾದ ದೊಡ್ಡದಾದ ಶಿಖರದ ಮೇಲೆ ಕಾಗೆಯೇ ಕುಳಿತುಕೊಳ್ಳಲು ಗರುಡನ ಸಮಾನ ಬರುವುದು. ಓ ಹೇಳಿ ನಾರಾಯಣ, ಮದಾಂಧ, ಯುದ್ಧಕ್ಕೆ ಸಿದ್ಧನಾಗ ಮದಾಂಧ. ಸಿದ್ಧನಾಗು ಯುದ್ಧಕ್ಕೆ. ಬಾರೈ ರಣದೇರನ. ಎಲ್ಲವೋ ಮದಾಂಧ, ಎಲ್ಲವೋ ಹೇಳಿ ನಾರಾಯಣ, ಬಾರೈ ರಣದೇರನ. ಛಲವನ್ನು ಮಾಡದ, ಛಲವನ್ನು ಮಾಡದ, ಛಲವನ್ನು ಮಾಡದ. ಬಾರೈ ರಣದೇರನ. ಎಲ್ಲವೋ ಮದಾಂಧ, ಎಲ್ಲವೋ ಹೇಳಿ ನಾರಾಯಣ, ತೋರು ನಿನ್ನಯ ಮೂರತನವನ್ನು ಏರನಂದದೆ ಒದಗುತ್ತ
ದೇವತಾತ್ರವನ್ನು ಬಿಡುವೆನು, ಇದರ ತಾಪವನ್ನು ಸಹಿಸಿಕ ಮೂರ್ಖ. ಎಲ್ಲವೋ ಮದಾಂಧ, ನಿನ್ನ ಪರ್ವತಾಸ್ತ್ರವನ್ನು ತುಂಡು ತುಂಡು ಮಾಡಿರುವನು. ನಿನ್ನಲ್ಲಿ ಇನ್ನ ಯಾವ ಬಾಣವಿದೆಯೋ ಪ್ರವೇಶ ಮದಾಂಧ. ಹೇಳಿ ನಾರಾಯಣ. ಎಲ್ಲವೋ ಮದಾಂಧ, ಬಿಡುವೆನೀಗಲೇ ಉರ್ಗಾಸ್ತ್ರವ. ಕೋಪವು ಅಧಿಕವಾಗುತ್ತಿರುವುದು, ಆದ್ದರಿಂದ ಈ ಮೃಗಾತ್ರವನ್ನು ಬಿಡಿಸುವೆನು, ಇದರ ತಾಪವನ್ನು ಸಹಿಸಿಕ ಮೂರ್ಖ. ಏನು ಮುರುಗಾಸ್ತ್ರವನ್ನು ಬಿಟ್ಟೆಯಾ? ಅದು ನಾನು ಮನಗುವ ಹಾಸಿಗೆ ಅಲ್ಲವೇ? ಆ ಆದಿಶೇಷನು ನಿನ್ನ ಸರ್ಪ ಬಾಣವೇ? ಆ ಸರ್ಪ ಬಾಣ ನನ್ನ ಗರುಡ ಬಾಣದಿಂದ ಕತ್ತರಿಸುತ್ತೀರಿ ಮದಾಂತ. ಇನ್ನಾದರೂ ನಿನ್ನ ಶೌರ್ಯವನ್ನು ಬಿಟ್ಟು ನನಗೆ ಶರಣಾಗು, ನಿನ್ನನ್ನು ಸಲಹುತ್ತೀನಿ. ಇಲ್ಲದೆ ಹೋದರೆ ಈ ಚಕ್ರಕ್ಕೆ ಆಹುತಿ ಕೊಡುತ್ತೀನಿ ಮದಾಂತ. ಎಲ್ಲ ಹೇಳಿ ನಾರಾಯಣ. ನಾನು ಪತಿರತೆಯಾದ ಪುಷ್ಪ ಮಾಲಿನಿಯ ಗರ್ಭದಳು ಉದುತ್ತಿದ್ದ ಸಹಜವಾದರೆ ಈ ಸಾರಿ ಮೋಷ್ಠ ಯುದ್ಧದಲ್ಲಿ ಕೊಟ್ಟಿ ಕೆಡವನು ಮೂರ್ಖ. ಚಕ್ರ ಚಕ್ರ ಈ ಜಗತ್ತಿಗೆ ಆಧಾರವಾದ ಚಕ್ರ, ಶ್ರೀಮನ್ ಮಹಾವಿಷ್ಣುದಲ್ಲಿ ಕರದಲ್ಲಿರುವ ಚಕ್ರ, ಹಿಂದೆ ಸದಾ ಸಾವಿರ ರಕ್ಕಸನ್ನು ಅಡಗಿಸಿದ ನಾರಾಯಣನ ಚಕ್ರ. ಎಲ್ಲೋ ದೈತ್ರನಾದ ಮಾಯಾವಿ, ನಿನ್ನ ಮಾತಾ ಪಿತೃಗಳನ್ನು ನೆನೆಸಿಕ. ಎಲ್ಲವೋ ಜಡಮತಿಯಾದ ನಾರಾಯಣ, ಬರೀ ಶೌರ್ಯದ ಮಾತನಾಡಬೇಡ. ನಾನು ಬ್ರಹ್ಮ ಕುಲದಲ್ಲಿ ಉದಿತ ಸಹಜವಾದರೆ ಈ ಬ್ರಹ್ಮನ ಬಾಣದಿಂದ ಏಡಿ ನಾರಾಯಣನು ಮೃತನಾಗಲಿ. ಏ ಶಂಕರ ಮುರಾರನೆ ನಮೋ ನಮಃ. ಎಲ್ಲವೋ ನಾರಾಯಣ, ಓಡು ಬಾಣವನ್ನು ಸೋಲು ಗೆಲ್ಲುವುದು ಯಾರು ಬಲ್ಲರು ನೋಡೋಣ. ನಿನ್ನ ಕೈಯಿಂದ ನನ್ನ ಪ್ರಾಣ ಹೋಗಲಿ, ಇಲ್ಲವೇ ಈ ಬ್ರಹ್ಮನ ಬಾಣದಿಂದ ನೀನು ಮರಣ ಹೊಂದಲೇಬೇಕು. ಬ್ರಹ್ಮಲಿಖಿತ ಹೇಗಿರುವುದ ನೋಡೋಣ. ಸಿದ್ಧನಾಗು ಮದಾಂಧ. ಬಿಡುವೆನೀಗಲೇ ಬ್ರಹ್ಮಾಸ್ತ್ರವ. ಬೆಳಗುವೆ ಪಡವೀಜನಾನೆ ಉಳಿಸಲು ನಿನ್ನ, ಪಡವೀಜನಾನೆ ಉಳಿಸಲು ನಿನ್ನ, ಪಡವಿಯೋಳ್ ಕಡಿದು ಕಡಗುವೆನು ಮೂಕ. ಚೇನಿಸ ಮದಾಂತ ಆರಿಸುವನು ಬಂದು ಕೈ ಮಾಯಾವಿಯ ಶಿರವ ಆರಿಸುವೆ, ಮಾಯಾವಿಯ ಶಿರವ ಅದಮ್ಮ ಶಿರವನೀಗ ಚಂಡಾಡುವನೀಗ. ಹರಿಸು